ನನ್ನನ್ನು ಕಾಪಾಡಿಲ್ಲ ಅಂದಿದ್ರೆ ಇಂದು ನನ್ನ ಬಾಳು ಹಾಳಾಗಿ ಬಿಡುತ್ತಿತ್ತು. ರವಿ, ನಿನ್ನಂತ ಹುಡುಗರು ನನಗೆ ತುಂಬಾ ಇಷ್ಟ ಆಗುತ್ತಾರೆ. ಈ ಜಗತ್ತಲ್ಲಿ ನಿನ್ನಂತ ಹುಡುಗ ಯಾರು ಇಲ್ಲವೇ ಇಲ್ಲ. ಇಂತಹ ಸಮಯದಲ್ಲಿ ನೀನು ಬಂದು ನನ್ನ ಹತ್ತಿರ ಒಂದೆರಡು ಪ್ರೀತಿಯ ಮಾತುಗಳು ಆಡಿ ನನ್ನೊಂದಿಗೆ ಕುಡಿಯಬಾರದೆ ರವಿ. ಎಲ್ಲಿದ್ದರೂ ದಯವಿಟ್ಟು ಇಲ್ಲಿಗೆ ಬಾ ನನ್ನ ಪ್ರಿಯಕರ. ಯಾರು ಯಾರು ನನ್ನ ಕಣ್ಣು ಮುಚ್ಚಿರೋದು? ಓ, ಗೊತ್ತಾಯ್ತು ಬಿಡಿ, ನೀವು ರವಿ ಅಂತ. ಓ, ನಾನು ಯಾರು ಅಂತ ಗೊತ್ತಾಯ್ತು ರೂಪ. ನನ್ನ ಪ್ರೀತಿಯ ಪ್ರಿಯೆ, ನೀನು ನನ್ನನ್ನು ನೆನೆಸಿಕೊಳ್ಳುತ್ತೀಯ. ಅದಕ್ಕೆ ನನಗೆ ಬಿಕ್ಕಳಿಕೆ ಬರುತ್ತದೆ. ನೀರು ಕುಡಿದರೂ ಕಡಿಮೆ ಆಗುತ್ತಿಲ್ಲ. ಆಗ ನಾನು ಅಂದುಕೊಂಡೆ ನೀನೇ ನೆನೆಸಿಕೊಳ್ತೀಯ ರೂಪ ಅಂತ. ಹೌದು ರವಿ, ನಿಮ್ಮನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ಹೌದು ರೂಪ, ನಿನ್ನ ಹೃದಯ ಸೇರಲು ನನಗೂ ನನ್ನ ಮನಸ್ಸಿಗೂ ಅಂಬಲಿಸುತ್ತೆ. ಈ ಗುಲಾಬಿ ನೀನಾದರೆ ಈ ಗುಲಾಬಿ ಮುಳ್ಳಿಗೂ ಆದರೆ ನಾನಾಗುವೆ. ನಮ್ಮ ಪ್ರೀತಿ ಚಿರಕಾಲ ಉಳಿಯಲಿ. ನೀನು ನನ್ನ ಜೊತೆಗೆ ಎಂದೆಂದಿಗಿದ್ದರೆ ಅಷ್ಟೇ ಸಾಕು. ನಾನೇ ಪುಣ್ಯವಂತನ ರೂಪ. ಪ್ರಿಯಕರ, ಏಕೆ ಇಷ್ಟೊಂದು ಗುಣಗಾನ? ನಾನು ಎಂದಿಗೂ ನಿನ್ನ ಜೊತೆಯಲ್ಲೇ ಇರುತ್ತೇನೆ. ನೋಡು, ಇಲ್ಲಿರುವ ಜನರ ಹತ್ರ ಆಸ್ತಿ, ಅಂತಸ್ತು, ಮನೆ ಇರಬಹುದು. ಆದರೆ ಅಂಕ ಆಗರ್ಭ ಶ್ರೀಮಂತ ನಿನ್ನ ನನ್ನನ್ನು ಕಾಪಾಡಿದ್ದು ಈ ಬಡವನಾದರೂ ಸರಿ, ಕುಬೇರನ ಮರಗನಾಗಿ ನೀನೇ ನನ್ನನ್ನು ಕಾಪಾಡಿದ್ದು ಅಲ್ಲ ರವಿ. ಓ ರವಿ, ಮೆಚ್ಚಬೇಕು ಈ ನಿನ್ನ ಧೈರ್ಯಕ್ಕೆ. ಸಾಕು ಸಾಕು, ಇಂಥ ಮಾತುಗಳನ್ನಾಡಿ ನನ್ನ ಮನಸ್ಸಿಗೆ ಇನ್ನೂ ತುಂಬಾ ಹತ್ತಿರ ಆಗಬೇಕೆಂದು ಬಯಸ್ತಿರುವ. ನೋಡು ರೂಪ, ಆ ಸಮಯದಲ್ಲಿ ಯಾವೇ ಗಂಡಸ ಆಗಿದ್ದರು ನಾನು ಕಾಪಾಡಿದಾಗೆ ಅವರು ಕಾಪಾಡದಿದ್ದರು ಅಷ್ಟೇ. ನೋಡು ಮಹಾರಾಜ, ನನಗೆ ಬೇರೆ ಗಂಡಸರ ವಿಷಯ ಗೊತ್ತಿಲ್ಲ. ಆದರೆ ನೀನಂತೂ ನನಗೆ ತುಂಬಾ ಇಷ್ಟ ಆಗಿದೆ ರವಿ. ಅದರಲ್ಲೂ ನೀನು ಹೇಳಿದ ಆ ಕವಿತೆ ಅಂತೂ ನನ್ನ ಮನಸ್ಸಿಗೆ ತುಂಬಾ ಹತ್ತಿರವಾಗಿದೆ ರವಿ. ಇನ್ನೊಂದು ಸರಿ ನೀನು ಹೇಳಿದರೆ ನಿನ್ನ ಹೃದಯದಲ್ಲಿ ಬಚ್ಚಿಯಾಗಿ ಬಚ್ಚಿಟ್ಟುಕೊಳ್ಳುವೆ ರವಿ. ರೂಪ, ನಿನ್ನ ಮನಸ್ಸಿಗೆ ಇಷ್ಟವಾದ ಕವಿತೆ ನಾನು ಹೇಳಿದರೆ ನಿನಗೆ ಖುಷಿ ಆಗುತ್ತದೆಂದರೆ ಒಂದು ಸಲ ಅಲ್ಲ 100 ಸಲವಾದರೂ ಹೇಳುತ್ತೇನೆ ರೂಪ, ಹೇಳುತ್ತೇನೆ. ಆಯ್ತು ಮಹಾರಾಜ, ನಾನು ಮತ್ತೊಮ್ಮೆ ನಿಮ್ಮ ಈ ಕಂಠಸಿರಿಯಿಂದ ನಿಮ್ಮ ಕವನ ಕೇಳಬೇಕೆಂದು ಆಸೆ ಪಡುತ್ತಿದ್ದೇನೆ. ದಯವಿಟ್ಟು ಇದೊಂದು ಸರಿ ಹೇಳಿದರು. ಹೇಳುತ್ತೇನೆ, ನಿಧಾನಿಸು ಜೀವದ ಗೆಳತಿ, ಹೇಳುತ್ತೇನೆ ಕೇಳು. ನನ್ನ ಆಸೆಯ ಮಳೆ ಬಿಲ್ಲೆ ಓ ಬಾನಲ್ಲಿ ನಿಂತು ನನ್ನಲ್ಲಿ, ಭೂಮಿಯಲ್ಲಿ ನಿಂತಿರುವೆ ನಿನ್ನಲ್ಲಿ. ನಾನೇ ಬಯಸಿದ ಧರ್ಮಯ ನನ್ನಲ್ಲಿ. ನೀರಿನ ಪ್ರದಕ್ಷಿಣೆ ಇರಲ್ಲ ನನ್ನ ಹೃದಯದ ತವರುಗಳಿಗೆ ಬೆಳೆದಿದ್ದಲ್ಲಿ. ಈ ಮನಸ್ಸಿನ ಮನ ಬೆಳಗ್ಗೆ ಮನ ಸೇರಿ ಬಾಹೋ ಒಲವಿನ ನನ್ನಲ್ಲೇ. ಸಾಕೇ ನನ್ನ ಪ್ರೀತಿಯನ್ನಲ್ಲೇ ರೂಪ. ವಾರೆ ವಾ, ಬಹಳ ಅದ್ಭುತವಾಗಿದೆ ರವಿ ಈ ನಿಮ್ಮ ವರ್ಣನೆ. ನೋಡಿ, ನಿಮ್ಮ ಈ ವರ್ಣನೆಗೆ ನಾನು ಸೋತೆ ಹೋದೆ ರವಿ. ನನ್ನ ಆಸೆ ರೂಪ. ಬಾ, ಈ ಪ್ರೇಕ್ಷಕರ ಮುಂದೆ ಒಂದಾಗಿ ಎರಡು ಮನಸ್ಸು ಜೊತೆಗೂಡಿ ಆಡಿ ನನ್ನ ಪ್ರೀತಿ ಹೇಳ್ತಿದ್ದೀವಿ. ಆಯ್ತು ನನ್ನ ಪ್ರಿಯಕರ, ನನ್ನ ಆಸೆಯಂತೆ ನೀವು ಕವನ ಹೇಳಿದ್ದೀರಿ. ನಿಮ್ಮ ಆಸೆಯಂತೆ ನಾನು ನಿಮ್ಮೊಂದಿಗೆ ಈ ಗಾನದಲ್ಲಿ ಹಕ್ಕಿಗಳ ಹಾಗೆ ಹಾರೋಣ. ಹೇಗೆ ಯಾರು ಹಾಗೆ ಮಾತಲ್ಲಿ ಕಳಿಸುವ ಅಥವಾ ಕೆನ್ನೆ ಮೇಲೆ ಒಂದು ಮುತ್ತು ಕೊಟ್ಟು ಕುಡಿಸುವ ಬುರುಬದಲಾನೆ. ನಾಚಿ ನಂದಿತು ನಗುವಾಗಿ
ಹೃದಯದಿ ಅರ್ಥವ ಕಂಡೆನು ಅರಳುವ ಮಲ್ಲಿಗೆ ಅರಳಿ ನಿಂತಿತು ಅರಳುವ ಮಲ್ಲಿಗೆ ಅರಳಿ ನಿಂತಿತು ನನ್ನ ಹೃದಯದಿ ಪ್ರೇಮವು ಅರಳಿತು ನೀನು ನೀನೆ ಹಲ್ಲು ನೀನೆ ಎಲ್ಲೆಲ್ಲೂ ನೀನೆ ನನ್ನಲ್ಲೂ ನೀನೆ ಎಂದಕ್ಕಿಂತ ಚಂದ ನೀನೆ ಸುಂದರ ಎಂದಕ್ಕಿಂತ ಚಂದ ನೀನೆ ಸುಂದರ ನನ್ನ ಉಸಿರಲಿ ನಿನ್ನ ಹೆಸರಿದೆ ನನ್ನ ಉಸಿರಲಿ ನಿನ್ನ ಹೆಸರಿದೆ ನಿನ್ನ ಹೆಸರಲೆ ನನ್ನ ಉಸಿರಿದೆ ನಿನ್ನ ಹೆಸರಲೆ ಉಸಿರು ಹೋಗಲಿ ನಿನ್ನ ಹೆಸರಲೆ ಉಸಿರು ಹೋಗಲಿ ಉಸಿರು ಉಸಿರಲೆ ಹೆಸರು ನಿಲ್ಲಲಿ ನೀನೇ ಉಸಿರು ನೀನೇ ಹೆಸರು ಆನಂದ ಉಸಿರೇ ಮಾಯೆಯಸಿರಿ ಚಂದಕ್ಕಿಂತ ಚಂದ ನೀನೆ ಸುಂದರ ನಿನ್ನ ನೋಡ ಬಂದ ಬಾಲ ಚಂದಿರ ಲಾ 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 ಲಾ. ವಸಂತಿ ವಸಂತಿ ನನ್ನೆದೆ ತೋಟಕ್ಕೆ ಬರುತ್ತೀಯ ಓ ಬರುತ್ತೀಯ ಜೀವನಿಗೆ ಕೊಡ್ತೀನಿ ಪ್ರೀತಿಯ ಚೆಲ್ಲುತ್ತ ಇರುತ್ತೀಯ ಜೊತೆಯಲ್ಲಿ ಇರುತ್ತೀಯ ಒಪ್ಪಿದೆ ಒಪ್ಪಿದೆ ಮಾತಿಗೆ ಒಪ್ಪಿದೆ ವಸಂತಿ ವಸಂತಿ ನನ್ನೆದೆ ತೋಟಕ್ಕೆ ಬರುತ್ತೀಯ ಓ ಬರುತ್ತೀಯ ಸುಂದರ ಗಾಳಿ ಹದಿನೆಂಟರ ಕೋರಿ ಸಂಜಲನ ಕಂಪಿನಲ್ಲಿ ಏತಕ್ಕೆ ಬೆವರುತ್ತೀಯ ಅಯ್ಯೋ ತಿಳಿದೋದು ನಿನ್ನ ಬಯಲಾದು ಇಷ್ಟವೇ ಇಷ್ಟವೇ ನನಗೆ ಇಷ್ಟವೇ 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 ನನಗೆ ಇಷ್ಟವೇ ವಸಂತಿ ವಸಂತಿ ನನ್ನದು ತೋಟಕ್ಕೆ ಬರುತ್ತೀಯ ಓ ಬರುತ್ತೀಯ
ನೀರಿಗೆ ಹಚ್ಚ ಹಸಿರು ಬೇಕು, ಗಾಳಿಗೆ ಬೆಟ್ಟ ಗುಡ್ಡಗಳು ಬೇಕು, ಮಿಂಚಿನಂತೆ ಸಂಚರಿಸುವ ಗಗನಕ್ಕೆ ಮೋಡಗಳು ಇರಬೇಕು, ಹರಿಯುವ ಸಾಗರಕ್ಕೆ ಮುತ್ತು ನದಿಗಳಿರಬೇಕು. ನಮ್ಮ ಪ್ರೀತಿಯ ದಾರಿಗೆ ಬೆಳಕಾಗಬೇಕು, ನಮ್ಮ ಹೃದಯದಲ್ಲಿ ಪುಟ ಜೇನುವಾನಗಳಿಗೆ ನಾನಿನ ನೆನಪಿರಬೇಕು. ಇದೇ ನನ್ನ ನಿನ್ನ ಹೃದಯಗಳಿಗೆ ಉಸಿರಾಗಬೇಕು ರಾಧಾ. ಸಾಕು ನಿಲ್ಲಿಸಿ. ನೀವು ಇದೇ ರೀತಿ ಕವನಗಳನ್ನು ರಚಿಸ್ತಾ ಹೋದ್ರೆ ನಾನು ಒಪ್ಪಿಸಿ ಹೋಗುತ್ತೇನೆ. ಅದ್ಯಾವ ಜನ್ಮದಲ್ಲಿ ಕವಿ ಆಗಿದ್ರೆ ಏನೋ ನಾನಂತೂ ಕಾಣೆ. ಮೇಡಮ್, ಇಂದು ಅಂದು ಎಂದಿಗೂ ಕವಿ ನಾನಲ್ಲ, ನಾನೊಬ್ಬ ಪ್ರೇಮಿ. ನಿನ್ನ ಜೀವನದಲ್ಲಿ ಬಂದು ಇಷ್ಟಪಟ್ಟು ಇದ್ದರು, ನಿನ್ನ ಜೊತೆ ಸತ್ತರು, ನಿನ್ನನ್ನು ಬಿಟ್ಟರೆ ಈ ಪ್ರಪಂಚದಲ್ಲಿ ಬೇರೆ ಯಾರು ಆ ಥರ ನನಗಿಲ್ಲದ. ನನಗೂ ಅಷ್ಟೇ. ಈ ಪ್ರಪಂಚದಲ್ಲಿ ನನ್ನ ಬಿಟ್ಟರೆ ನನಗೂ ಯಾರು ಇಲ್ಲ. ಅದ್ಯಾವ ಜನ್ಮದ ಋಣನೇ ಏನು, ಈ ಜನ್ಮದಲ್ಲಿ ನಿನ್ನ ಪಾಲಿನ ದೇವತೆ ಆಗಿದೆ. ಅಯ್ಯೋ ಹುಚ್ಚಿ, ಎಂತ ಮಾತು. ರದಾ, ಎಂತ ಮಾತನಾಡುತ್ತಿರುವ ರದಾ. ಹುಡುಕಿದರೂ ಕಾಣದ ಮುತ್ತು ನೀನು, ಇದೇ ನನ್ನ ನಿನ್ನ ಪ್ರೇಮದ ಸಂಪತ್ತು. ಕಡಲಿಗೂ ಒಡಲಿಗೂ ದೂರವಿಲ್ಲ, ಗಗನಕ್ಕೂ ಭೂಮಿಗೂ ಕೊನೆ ಇಲ್ಲ. ನಮ್ಮ ಹೃದಯದಲ್ಲಿ ಏನೇನೋ ಕಥೆಯಾಯಿತಲ್ಲ, ತಾನಾಗಿ ತಾನು ಬಂದು ಮಿಂಚಿನಂತೆ ಸಂಚರಿಸಿ ಬಿಟ್ಟೆಲ್ಲ ಆಪತ್ತು. ಇದೇ ನನ್ನ ನಿನ್ನ ಪ್ರೇಮದ ಸಂಪತ್ತು, ನಿನ್ನ ಕೆನ್ನೆ ಮೇಲೆ ಅಡಗಿದೆ ಕಿಮ್ಮತ್ತು. ಸಾಕು ನಿಲ್ಲಿಸು. ಅಲ್ಲ, ಅದ್ಯಾವ ಜನ್ಮದಲ್ಲಿ ಕವಿ ಆಗಿದ್ರೋ ನಾನಂತೂ ಕಾಣೆ. ನೀವು ಇದೇ ರೀತಿ ಕವನವನ್ನ ರಚಿಸ್ತಾ ಹೋದ್ರೆ ನನ್ನನ್ನು ನಾನೇ ಮರೆತು ಬಿಡ್ತೀನಿ. ಕವನದಲ್ಲಿ ಮರೆತು ಕನಸು ಕಾಣುತ್ತಿರುವೆ ಏನು? ಹೌದು ರದಾ, ಕವಿ ನಾನಾದರೆ ಕನಸುಗಳನ್ನು ಬುತ್ತಿ ಕಟ್ಟಿ ಮನ ಬಿಚ್ಚಿ ಹೊಗಳಿ ಹಾಡಿದೆ. ಆದರೆ ನಿನಗೆ ಕರಣ ಬಾರದೆ ದೂರ ದೂರ ನಿಂತು ಬರೆ ಬಾಯಿ ಮಾತುಗಳಿಂದ ಬಯಸುತ್ತಿರುವೆಯಲ್ಲ. ಈ ರಂಗ ಮಂಟಪದಲ್ಲಿ ಬಾಯಿ ತುಂಬ ಹೊಗಳಿ ಆಡಿದ ನಿನ್ನ ಪ್ರಿಯತಮನ ಮೇಲೆ ಕರುಣ ತೋರಿಸಿ ಸ್ವಲ್ಪ ಬೇಗನೆ ಬಂದು ನಿನ್ನ ಪ್ರಿಯತಮನನ್ನು ಮುದ್ದಾಡಬಾರದೆ. ಅಯ್ಯೋ ಹುಚ್ಚಪ್ಪ, ನಾನು ನಿನ್ನವಳು, ನೀನು ನನ್ನವನು ಅಂದ ಮೇಲೆ ಇದರ ಬಗ್ಗೆ ಯೋಚನೆ ಮಾಡುವುದೇನಿದೆ? ಹೌದು, ಈ ಕವನ ಸಂಕಲ್ಪ ರಚಿಸಿ ಹೇಳಿದವರು ಯಾರು? ಅಯ್ಯೋ ಹುಚ್ಚಿ, ಈ ಕತೆ ಆಧಾರವನ್ನು ಬರೆದ ಕವಿ ನಾನಲ್ಲ. ನಿನ್ನ ಅಂದ ಚಂದ ನೋಡಿ ವರ್ಣಿಸಲು ನಾನೇನು ಕನಸುಗಾರನಲ್ಲ. ನಮ್ಮಿಬ್ಬರನ್ನು ಒಂದು ಗೂಡಿ ಚಿರಕಾಲ ಈ ಪ್ರೀತಿ ಉಳಿಯಲೆಂದು ಹರಸಿ ಹಾರೈಸಿ ಈ ಕಥೆ ಲೇಖನ ಕಲೆಗೆ ನಾವು ಪಾತ್ರರಾಗಬೇಕಲ್ಲ. ಹೌದು ರಾಜು, ಈ ನಮ್ಮ ಪ್ರೇಮ ಯಾವಾಗಲೂ ಚಿರಕಾಲ ಉಳಿಯಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಒಂದೇ ಉಸಿರಿಗೆ ಉಸಿರಾಗಿರಬೇಕು, ಈ ನಮ್ಮ ಪ್ರೀತಿ ಚಿರಕಾಲ ಉಳಿಯಬೇಕು. ಆಯ್ತು ನನ್ನ ನಲ್ಲೆ, ಮುಂದೆ ಇಕ್ಕಲ ಪ್ರೇಮಿಗಳ ಹೃದಯದಲ್ಲಿ ಮರೆಯಲಾಗದಂತ ಒಂದು ಸುಮಧುರ ಗಾನ ಚಲಮಾರದೇವ ಮೈಡಿಯರ್.
ಕೊಡಲಿ ಮಾತೆ ಬೇರೇನು ಕೇಳಿ ನಮ್ಮ ಮನೆಯಲ್ಲಿ ನನಗೆ ರೂಪಳ ಜೊತೆ ಸ್ವಲ್ಪ ಮಾತನಾಡೋದಿದೆ. ನೀವು ಹೋಗ್ತೀನಿ, ನಾನು ಬರ್ತೇನೆ. ಆಯ್ತು ರಾಧಾ, ಇನ್ನೇನಿದೆ ನಮ್ಮ ಜೀವನದಲ್ಲಿ ಆದಷ್ಟು ಬೇಗ ನಿಮ್ಮಣ್ಣನ ಹತ್ರ ನಾವು ನಮ್ಮಿಬ್ಬರ ಮದುವೆ ವಿಷಯ ಮಾತನಾಡಲು ನಾ ಬರುವೆ. ಬಾಯ್ ರಾಧಾ. ಬಾಯ್. ನೋಡು, ನಾನು ನಿನ್ನ ಜೊತೆ ಮಾತಾಡಬೇಕಾಗಿತ್ತು. ಅದಕ್ಕೆ ನಿಮ್ಮ ಮನೆ ಕಡೆ ಹೋಗ್ತಿದ್ದೆ, ಅಷ್ಟರಲ್ಲಿ ನೀನು ಬಂದೆ. ನನ್ನ ಜೊತೆನಾ? ನನ್ನ ಹತ್ರ ಅಂತ ಮುಖ್ಯವಾದ ವಿಷಯ ಏನಿದೆ ರಾಧ? ಇದರಲ್ಲೊಂದು ತಿಳಿಸಬಾರದೆ ನನ್ನ ಗೆಳತಿ? ಇದರಲ್ಲಿ ತಿಳಿಸಿ ತಿಳಿಗೊಳ್ಳುವುದೇನಿದೆ ರಾಧ? ನೋಡು, ಚಿಕ್ಕಂದಿನಿಂದಲೂ ನನ್ನನ್ನು ಕಷ್ಟಪಟ್ಟು ಪ್ರೀತಿಯಿಂದ ಸಾಕಿ ಸಲುಹಿದ್ದಾರೆ. ಅದಕ್ಕೋಸ್ಕರ ಅವರು ಯಾಕೋ ಇತ್ತೀಚೆಗೆ ಮರೆಯಾಗುತ್ತಿದ್ದಾರೆ ಆ ನನ್ನಣ್ಣ, ಗೊತ್ತಾ ರಾಧ? ಏನಿದು ನಿನ್ನ ಮರೆ ಮಾಚುವ ಮಾತುಗಳು, ಮುಂತಾದ ಭಾವನೆಗಳು, ಬಾಯಲ್ಲಿ ಬರುತ್ತಿರುವ ಶಬ್ದಗಳು ಒಂದಕ್ಕಿಂತ ಒಂದು ವಿಚಿತ್ರವಾಗಿದೆ ಅಲ್ಲ? ಅದೇನೆಂದು ಸ್ವಲ್ಪ ಅರ್ಥವಾಗುವ ಹಾಗೆ ಹೇಳಬಾರದಾ? ನಾನು ಚಿಕ್ಕಂದಿನಿಂದ ನನ್ನನ್ನು ಕಷ್ಟಪಟ್ಟು ಸಾಕಿ ಸಲಹಿದ್ದಾರೆ. ನನ್ನ ಜೀವನದಲ್ಲಿ ಹೇಳಬೇಕಂದ್ರೆ ಅವನೇ ಮಹಾತ್ಮ, ಪುಣ್ಯಾತ್ಮ ಅಂತ. ಅದಕ್ಕೆ ಆ ನನ್ನಣ್ಣನ ಜೀವನ ಕತ್ತಲೆ ಆಗಬಾರದಲ್ಲ, ಅದಕ್ಕೆ ಈ ರೀತಿ ಹೇಳಿದೆ ಅಷ್ಟೇ. ಅಯ್ಯೋ ಹುಚ್ಚಿ, ನನ್ನ ಹೃದಯದ ಚೂರ, ನನ್ನ ಪ್ರೀತಿಯ ಬೆಳದಿಂಗಳು, ನನ್ನ ಮುಡಿಗೆ ಮಿಡಿದಾಗರ ಎಂದಿಗೂ ಅಂದಿಗೂ ಎಂದೆಂದಿಗೂ ಆ ನಿನ್ನ ಅಣ್ಣನೇ ರಾಧ. ಅಲ್ಲಡು, ನೆನೆಸುವಷ್ಟಲ್ಲೇ ಚಿಕ್ಕ ವಯಸ್ಸಿನಲ್ಲಿ ಆಡಿ ಬೆಳೆದ ಆ ನನ್ನಣ್ಣ ಬಂದೇ ಬಿಟ್ಟ. ತಂಗಿ ರಾಧಾ, ತೋಟದ ಕಡೆಗೆ ಕೆಲಸಕ್ಕೆ ಹೋಗಲಿಲ್ಲವೇ? ಹೊಟ್ಟೆ ಬೇರೆ ತುಂಬಾ ಹಸಿವಾಗಿದೆ. ಈ ನನ್ನ ಗೆಳೆಯನೇ ಬೇರೆ ಈಗ ತಾನೇ ಬೆಂಗಳೂರಿನಿಂದ ಇಂಟರ್ವ್ಯೂ ಮುಗಿಸಿಕೊಂಡು ಬಂದಿರುವುದು. ಆದಷ್ಟು ಬೇಗ ಅಡಿಗೆ ರೆಡಿ ಮಾಡಬಾರದೆ? ಅಲ್ಲಣ್ಣ, ನೀನು ಮೊದಲೇ ಫೋನ್ ಮಾಡಿ ಹೇಳಿದರೆ ನಾನು ಅಡಿಗೆ ಮಾಡ್ತಿದ್ದೆ. ಈಗ ನೋಡು, ನಾನು ಇನ್ನೂ ಏನೂ ಅಡಿಗೆ ಮಾಡಿಲ್ಲ. 5 ನಿಮಿಷ ಟೈಮ್ ಕೊಡೋಣ. ನಾನು ಕಣ್ಣು ಮುಚ್ಚೆ ಕಣ್ಣು ತೆಗೆಯಷ್ಟರಲ್ಲಿ ಅಡಿಗೆ ಮಾಡಿಬಿಡ್ತೀನಿ, ಆಯ್ತಾ? ಅಯ್ಯೋ ಸರ್, ಯಾಕೆ ಇಷ್ಟೊಂದು ಅವಸರ? ನೀವು ಹೋಗಿ ಈಗಲೇ ಅಡಿಗೆ ರೆಡಿ. ಅಣ್ಣ, ಏನಿದು ಇದಕ್ಕಿದ್ದಂಗೆ ಈಗಿನ ತಂಗಿ ಎದುರು ಬಂದು ನಿಂತಿದೆಯಲ್ಲ, ಏನು ವಿಷಯ? ಅಮ್ಮ ರೂಪ, ನಾನು ನಿನಗೆ ಫೋನ್ ಮಾಡಿ ಬರ್ಬೇಕಂತ ಅಂದ್ಕೊಂಡೆ. ಆದರೆ ನನ್ನ ಗೆಳೆಯನಾದ ರವಿಯು ಗಾಢವಾದ ವಿಷಯವು ಬೇಸರದಿಂದ ಮಾತನಾಡಿದ. ನಾನು ಕಣ್ಣುಗಳಾಗಿ ರೂಪಾಯಿ ಕೃಷ್ಣಗೆ ಬಂದೆ ರೂಪ. ಸಂಜಯ್, ಇದೇ ಇಂದು ನಮ್ಮ ಗೆಳೆತನದಲ್ಲಿ ಒಂದು ದಿನವಾದರೂ
ನಿನಗೆ ಒಬ್ಬ ತಂಗಿ ಇದ್ರಲ್ಲಿ ಹೇಳಿಲ್ಲವಲ್ಲ, ನಾವಿಬ್ಬರು ಒಬ್ಬರಿಗಿಂತ ಒಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಸ್ನೇಹಿತರ ಕಣೋ. ಅಣ್ಣ, ಏನ್ ಹೇಳ್ತಿದ್ಯಾ? ನೀನು ರೂಪನನ್ನ ಮನಸ್ಸಲ್ಲಿ ಪ್ರೀತಿಸ್ತಿದ್ಯಾ? ಅಲ್ಲಣ್ಣ, ಈ ವಿಷಯ ಕೇಳಿ ನನಗೆ ಅದೆಷ್ಟು ಸಂತೋಷವಾಗ್ತಿದೆ ಗೊತ್ತಾ? ನನ್ನ ಜೀವನದಲ್ಲಿ ಅತ್ತಿಗೆ ಆಗಿ ಬರುವಳು ದೇವತೆ ಅಂತಿರಬೇಕೆಂದು ಆಸೆ ಪಟ್ಟಿದೆ. ಕೊನೆಗೂ ದೇವತೆ ಅಂತ ಅತ್ತಿಗೆ ನನಗೆ ಸಿಗುತ್ತಿದ್ದಾಳೆ. ಅಣ್ಣ, ಇದೇ ಸಂತೋಷಕ್ಕೆ ಸಿಹಿಯಾದ ಅಡುಗೆ ಮಾಡ್ಲಾ? ಸಿಹಿ ಅಡಿಗೆ ಆ ಬೇಳೆ ಮಾಡುವಂತಿರದ ಇನ್ನೊಂದು ಮುಖ್ಯವಾದ ವಿಷಯವಿದೆ. ಅದು ಏನೆಂದರೆ, ಈ ಸಂಜೆಯೂ ನಿನ್ನ ಮದುವೆ ಆಗಲೇಬೇಕು ಅಮ್ಮ ತಾಯಿ ರಾಧ. ಈ ಅಣ್ಣನ ಏರಿದ ಭಾರವನ್ನು ಕಡಿಮೆ ಮಾಡಮ್ಮ ತಾಯಿ. ಈ ಮಾತನ್ನು ನಡೆಯದಮ್ಮ ರಾಧ. ಅಣ್ಣ, ಯಾಕಣ್ಣ ಯಾಕಣ್ಣ ಇಷ್ಟು ಬೇಗ ನನಗೆ ಮದುವೆ? ಈ ತಂಗಿ ನಿನಗೆ ಇಷ್ಟು ಬೇಗ ಭಾರವಾಗಿ ಹೋದಳೆ ಅಣ್ಣ? ರವಿ, ರಾಧಾ, ನಿಮ್ಮ ಕಣ್ಣಲ್ಲಿ ನೀರು ಜಾರಿದರೆ ತಡೆದುಕೊಳ್ಳೋ ಶಕ್ತಿ ನನಗಿಲ್ಲ ಕಣ ಗೆಳೆಯ. ನೀವು ಅಣ್ಣ ತಂಗಿಯಾಗಿ ಯಾವಾಗಲೂ ಸಂತೋಷವಾಗಿರಬೇಕು. ಅದೇ ಕಣ ನನ್ನ ಮನದಾಸೆ. ನಮ್ಮ ರೂಪ, ಬಾಮ ಹೋಗೋಣ. ನಿಲ್ಲಿ ಸಂಜೆ, ನಿಲ್ಲಿ. ನನ್ನ ಅಣ್ಣನ ಮಾತು ನಾನು ಎಂದು ಮೀರಿದವಳಲ್ಲ. ಅವರ ಆಜ್ಞೆ ಆಗಿದೆ ಅಂದ ಮೇಲೆ ನೀವು ನನ್ನವರು, ನಾನು ನಿಮ್ಮವಳು ಅಂದ ಮೇಲೆ ಯಾಕಿಷ್ಟು ಅಂತರ? ಯಾಕೆ ರಾಧ? ಸುಮ್ಮನೆ ಒಪ್ಪಿಕೋ. ನೋಡು, ನಿಮ್ಮಣ್ಣ ಹೇಳೋದ್ರಲ್ಲೂ ಒಂದು ನಿಜತೆ ಇದೆ. ನೋಡು, ನಾವ್ಯಾರು ಬೇರೆಯವರಲ್ಲ ರಾಧ, ನಾವೆಲ್ಲರೂ ಒಂದೇ ತಾನೆ. ಸುಮ್ಮನೆ ಸಂಜೆಯಿಂದ ಒಪ್ಪು ರಾಧ. ನೀನು ನಿನ್ನ ಮನಸ್ಸು ಇದಕ್ಕೆ ಸೋಲೇಬೇಕು ರಾಧ. ತಂಗಿ ರಾಧ, ನಿನಗೆ ಈ ಮದುವೆ ಇಷ್ಟ ಹೇಳಿದ್ದರೆ ಧಾರಾಳವಾಗಿ ಹೇಳಬಹುದು. ನೋಡು ರಾಧ, ನಿನ್ನ ಅಣ್ಣ ಇದ್ದು ಸತ್ತಾಗಿ ಒಪ್ಪಿಕೋ ರಾಧ, ಒಪ್ಪಿಕೋ. ಯಾಕಣ್ಣ ಯಾಕಣ್ಣ ಈ ರೀತಿ ಚುಚ್ಚು ಮಾತುಗಳನ್ನು ಆಡ್ತಿದ್ಯಾ? ನಾನು ಯಾವತ್ತಾದ್ರೂ ನಿನ್ನ ಮಾತು ಮೀರಿದ್ದೇನೆ? ಯಾಕಣ್ಣ ಈ ರೀತಿ ಸಾಯುವ ಮಾತುಗಳು? ರಾಧಾ, ಆದಷ್ಟು ಬೇಗ ನೀನು ಮನೆಗೆ ಬಾ. ನಿನಗೋಸ್ಕರ ನನ್ನ ಮನೆಯಲ್ಲಿ ಕಾಯ್ತಾ ಇರ್ತೇನೆ. ಆಯ್ತು, ಹಾಗೆ ಆಗಲಿ. ನೋಡಿ, ನೀವೆಲ್ಲರೂ ಮನೆಗೆ ಹೋಗ್ತಾರೆ. ನಾನು ಸ್ವಲ್ಪ ಕುಡಿಯಲು ನೀರು ತೆಗೆದುಕೊಂಡು ಬರ್ತೇನೆ. ಆಯ್ತು? ಹೇ ರಾಧಾ, ಏನು ಮೌನವಾಗಿ ನಿಂತು ಬಿಟ್ಟೆಲ್ಲ? ಏನು ನಿನ್ನ ಮೌನದ ಸಂಕಲ್ಪ? ಹೌದು ರೂಪ, ಹೆತ್ತವರ ಸುಖ ಸಂತೋಷಕ್ಕಾಗಿ ಒಂದು ಗೂಡಿ ಒಂದಾಗಿ ಬಾಳಿ, ಮನಗಳ ಮಾತು ಮನ ಬೆಳಗು, ಒಂದು ಸುಂದರವಾದ ಹಾಡನ್ನು ಹಾಡಿ ಈ ಕಲಾ ಪ್ರೇಮಿಗಳ ಹೃದಯ ಮಾಡೋಣ. ಅಬ್ಬಾ, ನನಗೀಗ ಸಂತೋಷವಾಯಿತು. ನಾವೆಲ್ಲರ ಜೊತೆಗೂಡಿ ಒಂದು ಸಾಂಗಿಯ ಡ್ಯಾನ್ಸ್ ಮಾಡೋಣ. ಅಣ್ಣ ತಂಗಿ ಈಗ ಬಿಗತಿ ಬೀಗರ ಮನೆ ಕಡರ ಮನೆ ಗಿಳಗಿಯರೇ ಬೀಗ ಬಿಗತಿ ಅವರ ಮನೆ ಈಗ ಬೀಗರ ಮನೆ ಅಣ್ಣ ತಂಗಿ ಈಗ ಬಿಗತಿ ಬೀಗರ ಮನೆ ಕಡರ ಮನೆ ಶುಭಗಳಿಗೆ ತಿರುಮಗಳ ಜೋಡಿ
ಕನಸು ಗಳಿಗೆ ಅವರ ಮನೆ ಇದು ಬೀಗರ ಮನೆ ಅಣ್ಣ ತಂಗಿ ಬೇಗ ಬಿಡುಗಿ ಶುಭಗಳಿಗೆ ಮತ್ತು ಶುಭಗಳಿಗೆ ಅಣ್ಣ ತಂಗಿ ವರಗಳಿಗೆ ಆ ದಿನದ ದೈವಾಣೆಗಳಿಗೆ ಅವರ ಮನೆ ಬೀಗರ ಮನೆ ಅಣ್ಣ ತಂಗಿ ನೋಡಿ, ನೀವೆಲ್ಲರೂ ಮನೆಗೆ ಹೋಗ್ತಾ ಇರಿ. ನಾನು ಸ್ವಲ್ಪ ಕುಡಿಯಲು ನೀರು ತೆಗೆದುಕೊಂಡು ಬಂದು ಅಡಿಗೆ ಮಾಡುತ್ತೇನೆ. ಎಲ್ಲರೂ ಊಟ ಮಾಡೋಣ. ರಾಧಾ, ಎಷ್ಟು ಬೇಗ ಮನೆಗೆ ಬರದ, ಏಕೆಂದ್ರೆ ನಾನು ನಿಮ್ಮ ಅಡಿಗೆ ರುಚಿ ತಿನ್ನಬೇಕೆಂದ್ರೆ ನನ್ನ ಬೇಸರದ ಗೊತ್ತಿಯಲ್ಲ ವರದ. ಹಾಗೆ ಹಾಗೆ